ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ಸಿಹಿ ಕುಂಬಳಕಾಯ್ದು ಗಾರ್ಗಿ ಮಾಡೋ ತೋರ್ಸಕತ್ತೀನಿ ಫ್ರೆಂಡ್ಸ್. ನೋಡೋಣ ಬರ್ರಿ, ಇದು ನೋಡಿರಿ ಸಿಹಿ ಕುಂಬಳಕಾಯಿ. ಅದನ್ನ ಹೋಳು ಮಾಡ್ಕೊಂಡು ಹಿಂಗೆ ಮ್ಯಾಗಿಂದು ಸಿಪ್ಪೆ ಎಲ್ಲ ತುರಿದು ಒಳಗಿನ ತಿರುಳೆಲ್ಲ ತೆಗೆದು ಇಟ್ಕೊಂಡೇನಿ ರೀ. ನಾನು ಪೂರ್ತಿ ಸಿಪ್ಪೆ ಎಲ್ಲ ತೆಗೆದು ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಈಗ ನೋಡಿರಿ, ಹಿಂಗೆ ತುರಿಯೋ ಮನೆಯಲ್ಲೇ ತುರ್ಕೋಬೇಕು ರೀ. ನನ್ನ ಕಡೆ ಇದೈತಿ, ಇದರಲ್ಲೇ ತುರ್ಕೋತೀನಿ. ಸಣ್ಣ ಇರಲಿ ದಪ್ಪ ಇರಲಿ ನಡೀತೈತಿ, ಒಟ್ಟು ತುರ್ಕೋಬೇಕು ರೀ. ಅದನ್ನು ಈ ಥರ ತುರ್ಕೊಂಡೇನಿ ನೋಡಿರಿ ನಾನು. ನೀವು ಹಿಂಗೆ ತುರ್ಕೋರಿ ನೋಡಿರಿ, ಇದು ಇಷ್ಟ ಆಗೈತೆ. ಇದೆಲ್ಲ ತುರ್ದೇನೆ ನಾನು ಅಷ್ಟು ಎಲ್ಲ ಹೋಳು. ಆಮೇಲೆ ಇದು ಎಷ್ಟು ಆಗ್ತೈತೆ ಅಂಥೇಳಿ ಹಿಂಗೆ ಒಂದು ಬೌಲ್ನಾಗ ಹಾಕಿ ಮಾಪ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಬೆಲ್ಲ ಮತ್ತು ಹಿಟ್ಟು ಆ್ಯಡ್ ಮಾಡ್ಕೊಳಕ್ಕೆ ನಮಗೊಂದು ಅಂದಾಜು ಸಿಗ್ತೈತಿ. ಇದು ಒಂದು ಬೌಲ್, ಇದು ತುರ್ದಿದ್ದ ಕುಂಬಳಕಾಯ್ದು ತುರಿ ಐತ್ರಿ. ಇಷ್ಟ ಆಗೈತೆ ನೋಡಿರಿ ಇದು. ಆಮೇಲೆ ಅದನ್ನ ಒಂದು ಬಾಳ್ಗಿಗೆ ಹಾಕೊಳಕತ್ತೀನಿ ರೀ. ಕುದಿಸ್ಕೋಬೇಕ್ರಿ ಅದನ್ನು. ಒಂದು ಸ್ವಲ್ಪ ನೀರು, ಒಂದು ಅರ್ಧ ಒಟ್ಗ ನೀರು ಹಾಕೋಬೇಕ್ರಿ. ಹಾಕೊಂಡು ಅದನ್ನು ಸ್ವಲ್ಪ ಕುದಿಸ್ಕೋಬೇಕ್ರಿ. ಮೇಲೆ ಒಂದು ಹಿಂಗೆ ತಾಟು ಮುಚ್ಚಿ ತಾಟ್ನಾಗ ಸ್ವಲ್ಪ ಹಿಂಗೆ ನೀರು ಹಾಕಿಟ್ರಿ. ಅದ್ರದ್ದು ವಾಪ್ಲೇನ ಅದು ಕೆಳಗೆ ಬೇಯ್ತೈತಿ, ನೀರೇನು ಭಾಳ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ನೀರು ಬಿಡ್ತೈತಿ ನೋಡ್ರಿ, ಹಿಂಗೆ ನೀರು ಬಿಡ್ತೈತೆ. ಅದು ಈಗ ಬೆಂದೈತ್ರಿ. ಅದು ಹಿಂಗೆ ಸ್ವಲ್ಪ ಹೆಚ್ಚಿಗೆ ನೋಡ್ರಿ ಗುರ್ತಾಗ್ತೈತಿ, ಬೆಂದಿದ್ದೆ ಲಗೂನ ಬೆಂದು ಬಿಡ್ತೈತ್ರಿ ಅದೇನು. ಆಮೇಲೆ ಅದು ಎಷ್ಟು ತೂರಿ ಐತಿರಲ್ಲ ಅಷ್ಟು ಬೆಲ್ಲ ಹಾಕತ್ತೇನೆ ನೋಡಿರಿ. ಅದಕ್ಕೆ ಅಷ್ಟು ಹಾಕೋರಿ, ಸ್ವಲ್ಪ ಒಂದು ಸ್ವಲ್ಪ ಕಮ್ಮಿ ಹಾಕೋರಿ. ನೀವು ಸ್ವೀಟ್ ಕಮ್ಮಿ ತಿನ್ನೋರಿದ್ರೆ ನಡೀತೈತಿ. ನಾ ಅಷ್ಟಕ್ಕೆ ಅಷ್ಟು ಹಾಕೊಂಡೇನಿ, ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೂ ನಡೀತೈತ್ರಿ. ಆಮೇಲೆ ಇದು ಬೆಲ್ಲ ಎಲ್ಲ ಕರಗಿಸ್ಕೋಬೇಕ್ರಿ. ಕರಿಗಿ ಸ್ವಲ್ಪ ಅದು ಆನ್ ಆಗೋ ಮಟ್ಟಕ್ಕೆ ಕುದಿಬೇಕ್ರಿ ಹತ್ರ. ಅದು ಕುಂಬಳಕಾಯಿ ಬೆಲ್ಲದೊಳಗೆ ಕುದಿಬೇಕ್ರಿ. ಅದು ಕುದಿ ಹಿಂಗೆ ಹಲ್ವಾ ಥರ ಆಗಬೇಕ್ರಿ. ಅದು ಅಲ್ಲಿ ತನಕ ಕುದಿಸ್ಕೋಬೇಕ್ರಿ. ಅದನ್ನ ಚಲೋತ್ತಂಗೆ ಹಿಂಗೆ ತಿರುವಾಡ್ಕೋತ ಕುದಿಸ್ಕೋರಿ. ಲಗೂನ ಕರಿಗೆ ಆನ್ ಆಗಿಬಿಡ್ತೈತಿ. ಹಾಂ, ಈ ಅದಕ್ಕೆ ಈ ಥರ ಆಗ್ಬೇಕು ನೋಡ್ರಿ. ಅದು ಹಿಂಗೆ ಬರಬೇಕು ಕಲರ. ಇಷ್ಟು ಕುದಿಸ್ಕೋಬೇಕು ನೋಡ್ರಿ ಅದನ್ನ. ಈ ಥರ ಆದ ಕೂಡಲೇ ಅಂದ್ರೆ ಇದು ಬಂದ್ ಮಾಡಿ ಆರಾಕ್ ಬಿಟ್ಬಿಡ್ಬೇಕ್ರಿ. ಇದನ್ನ ಪೂರ್ತಿ ತಣ್ಣಗಾಗಬೇಕ್ರಿ. ಇದು ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ರಿ. ಈಗ ಈಗ ನೋಡಿರಿ, ಇದು ತಣ್ಣಗಾಗೈತಿ. ಇದಕ್ಕೆ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕೊಳತ್ತೀನಿ. ನಾ ಅದು ಕುಂಬಳಕಾಯಿ ತುರಿ ತೊಗೊಂಡಿನಿರಲ್ಲ ಅದ್ರಲ್ಲೇನೆ ಒಂದು ಬೌಲ್ ಅಷ್ಟು ಹಿಟ್ಟು ತೊಗೊಂಡೇನಿ. ನೋಡ್ಕೊಂಡು ಕಲಿಸ್ಕೋಬೇಕ್ರಿ, ಅಷ್ಟೆಲ್ಲ ಹಾಕೊಳ್ಳೋದು ಬೇಡ ಹಿಟ್ಟು. ಅದು ಈ ಅದಕ್ಕೆ ಬರೋ ಮಟ ಕಲಿಸ್ಕೋಬೇಕು ನೋಡಿರಿ. ಆಮೇಲೆ ಸ್ವಲ್ಪ ಕಸಕಸಿ ಹಾಕೊಳತ್ತೀನಿ, ಒಂದು ಚಮಚಷ್ಟು ಕಸಕಸಿ ಇದ್ರಾಗನ ಹಾಕೋತೀನಿ. ಮ್ಯಾಲೆ ಹಚ್ಚಬೇಕ್ರಿ, ಆ್ಯಕ್ಚುಲಿ ನನ್ನ ಕಡೆ ಜಾಸ್ತಿ ಇರೋಕ್ಕಿಲ್ಲ, ಸ್ವಲ್ಪ ಇದ್ದೋ ನಾನು ಅದ್ರಾಗನ ಹಾಕತ್ತೀನಿ. ಅದನ್ನೆಲ್ಲ ಕಲಿಸ್ಕೋಬೇಕ್ರಿ ನೋಡಿರಿ. ಒಂದು ಬೌಲ್ನಾಗ ಇನ್ನೂ ಇಷ್ಟು ಹಿಟ್ಟು ಉಳ್ದೈತೆ ನೋಡಿರಿ, ಅಷ್ಟು ಸಾಕಾತ್ ನನಗೆ. ಆ ಹದಕ್ಕೆ ಹಿಂಗೆ ಕೈ ಹತ್ತಬಾರ್ದು ನೋಡಿರಿ, ಹಿಂಗೆ ಇಷ್ಟು ಹದಕ್ಕೆ ಬರಬೇಕದ. ಈ ಥರ ನಾ ಅದು ಕಲಿಸ್ಕೋರಿ ಅದನ್ನ. ಆಮೇಲೆ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ನಾನು. ಎಣ್ಣೆ ಕಾದೈತಿ ನೋಡಿರಿ. ಹಿಂಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ತಟ್ಟಬೇಕು, ತಟ್ಟಿ ಎಣ್ಣೆ ಒಳಗೆ ಕರ್ಕೋಬೇಕ್ರಿ. ಸ್ವಲ್ಪ ತಿಳುವರೆ ಮಾಡಿರಿ, ದಪ್ಪ ಮಾಡಿರಿ, ನಡೀತೈತೆ. ಅದೇನೇನಿಲ್ಲ, ಹಿಂಗೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಹಿಂಗೆ ತಟ್ಕೊಂಡು ಹಿಂಗೆ ಎಣ್ಣೆಗೆ ಹಾಕಿ ಕರೀರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಕರೀರಿ, ಮತ್ತು ಜೋರಿಟ್ಟರೆ ಒಮ್ಮೆ ಹೊತ್ತು ಬಿಡ್ತಾವೆ, ಒಳಗೆ ಫ್ರೈ ಆಗಂಗಿಲ್ಲವ. ಈ ಥರ ಕರ್ಕೋಬೇಕ್ರಿ. ಸ್ವಲ್ಪ ಲಗೂನೂ ಹೊಳಿಸಿ ಹಾಕ್ಬೇಡ್ರಿ, ಯಾಕಂದ್ರೆ ಅವು ಕಟ್ ಆಗ್ತಾವೆ, ಲಗೂನ ಬೆಂದಿರಂಗಿಲ್ಲ. ಒಂದು 2 ನಿಮಿಷ ಬಿಟ್ಟು ಆಮೇಲೆ ಹೊಳಿಸಿ ಹಾಕೋರಿ. ಆಮೇಲೆ ಪೂರ್ತಿ ಗೋಲ್ಡನ್ ಬ್ರೌನ್ ಬರೋ ತನಕ ಕರಿಬೇಕ್ರಿ ಅವನ್ನ. ಹೊಳಿಸಿ ಹಾಕ್ಕೊಂಡು ಸ್ವಲ್ಪ ಹತ್ಕೋತಾವ್ರಿ ಅವ, ಬಿಡಿಸಿ ಬಿಡಿಸಿ ಇದನ್ನು ಮಾಡಿರಿ. ಈಗ ರೆಡಿ ಅದು ನೋಡಿರಿ. ನಾ ಈ ಥರ ಇಷ್ಟು ಫ್ರೈ ಮಾಡ್ಕೋಬೇಕು ನೋಡಿರಿ ಅವ್ನು. ಈ ಥರ ಏಕ್ದಮ್ ಮಸ್ತ್ ಅಂದರೆ ಮಸ್ತ್ ಆಗ್ತಾವೆ ನೋಡಿರಿ ಇವಾಗ ಗಾರ್ಗಿ. ಒಂದ್ಸತಿ ಮಾಡಿ ನೋಡಿರಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿರಿ. ನೋಡಿರಿ ಈ ಥರ ಬಂದಾವ ನನಗೆ. ಈ ಥರ ಹಿಂಗೆ ಡಾರ್ಕ್ ಆಗುವಂಗೆ ಕರ್ಕೋಬೇಕ್ರಿ ನೋಡಿರಿ. ನಾ ಕಟ್ ಮಾಡಿ ತೋರ್ಸಾಕತ್ತೀನಿ ಎಷ್ಟು ಮೆತ್ತಗೆ ಬಂದಾವ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ ರೀ. ನೀವು ಒಂದ್ಸಲ ಮಾಡಿ ನೋಡಿರಿ ಹೆಂಗೆ ಬಂತಂದು ನಂಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಥ್ಯಾಂಕ್ ಯು ಫ್ರೆಂಡ್ಸ್.